ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಇದು ಒಂದು ಘಟನೆ ಅಂತ ಅನ್ನೋ ವಿಚಾರದಲ್ಲ. ನಾವು ತಿರುಪತಿಯ ವೆಂಕಟೇಶನ ಭಕ್ತರು ಎಷ್ಟು ತನ್ಮಯತೆಯಿಂದ ಬೆಟ್ಟಕ್ಕೆ ಹೋಗ್ತೀವಿ. ಆ ಬೆಟ್ಟದ ಕಲ್ಲು ಮಣ್ಣುಗಳಲ್ಲಿ ಓಡಾಡ್ತೀವಿ, ಅಲ್ಲಿ ವೃಕ್ಷಗಳಲ್ಲಿ ಓಡಾಡ್ತೀವಿ, ಪ್ರಾಣಿಗಳನ್ನೆಲ್ಲ ನೋಡ್ತೀವಿ. ಹಾಗಾದರೆ ನಾವು ನಮ್ಮ ಮನೆಯ ಸುತ್ತಮುತ್ತಲು, ನಮ್ಮ ಊರ ಸುತ್ತಮುತ್ತಲು ಇರುವಂತಹ ಪ್ರಾಣಿಗಳಂತೆ, ಕಲ್ಲುಗಳಂತೆ, ಬೆಟ್ಟಗುಡ್ಡಗಳಂತೆ ಅಲ್ಲೂ ಆ ಬೆಟ್ಟನೂ ಅದೇ ಥರನಾ ಅಂತಂದರೆ ಸರ್ವಾತ್ಮನ ಅಲ್ಲ. ಆ ರೀತಿ ವಿಚಾರ ಇದ್ದರೆ ಇವತ್ತು ತಲೆಯಿಂದ ತೆಗೆದು ಬಿಡೋಣ. ಅದನ್ನು ಭವಿಷ್ಯೋತ್ತರ ಪುರಾಣ ವೆಂಕಟೇಶ ಮಹಾತ್ಮೆಯಲ್ಲಿ ಬರುವಂತಹ ವಿಚಾರಗಳನ್ನು ಕೆಲವೊಂದು ಹೇಳ್ತೀನಿ ನಿಮ್ಗೆ ಇವತ್ತು. ನೋಡಿ, ಅಲ್ಲಿರುವಂಥ ವೃಕ್ಷಗಳು ದೇವತೆಗಳು. ಅಂದರೆ ಪ್ರಾಚೀನವಾದಂಥ ವೃಕ್ಷಗಳೇನು ಅಲ್ಲಿ ಸಂರಕ್ಷಣೆ ಮಾಡ್ತಾ ಬಂದಿದ್ದಾರೋ ಆ ಎಲ್ಲ ವೃಕ್ಷಗಳು ದೇವತೆಗಳು. ಅಲ್ಲಿರುವಂತಹ ಮೃಗಗಳು ಅಂದರೆ ಅಲ್ಲಿರುವಂತಹ ಪ್ರಾಣಿಗಳೇನಿವೆ ಅವೆಲ್ಲವೂ ಕೂಡ ಋಷಿಮುನಿಗಳು. ಋಷಿಮುನಿಗಳು ಆ ಒಂದು ಮೃಗಗಳ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ ಇದ್ದು ದೇವರ ಸೇವೆ ಮಾಡ್ತಾ ಇರ್ತಾರಂತೆ. ಮತ್ತೆ ಅಲ್ಲಿರುವಂತಹ ಪಕ್ಷಿಗಳು, ಹಾರಾಡ್ತಾ ಇರುವಂತಹ ಪಕ್ಷಿಗಳು ಅವೆಲ್ಲ ಪಿತೃದೇವತೆಗಳು. ಪಿತೃದೇವತೆಗಳೆಲ್ಲ ಪಕ್ಷಿಗಳ ರೂಪದಲ್ಲಿ ಅಲ್ಲಿ ದೇವರ ಸೇವೆ ಮಾಡ್ತಿರ್ತಾರಂತೆ. ಇನ್ನ ಅಲ್ಲಿರುವಂತಹ ಕಲ್ಲು ಬಂಡೆಗಳು, ಪಾಷಾಣ ಕಲ್ಲು ಬಂಡೆಗಳೆಲ್ಲವೂ ಕೂಡ ಯಕ್ಷಕಿನ್ನರರೆಲ್ಲ ಕಲ್ಲು ಬಂಡೆ ರೂಪದಲ್ಲಿದ್ದು ದೇವರ ಸೇವೆ ಮಾಡ್ತಿರ್ತಾರಂತೆ. ಆ ತಿರುಪತಿ ಬೆಟ್ಟ, ಶೇಷಗಿರಿ ಅಂತ ಅನ್ನೋದೇ ಒಂದು ಪವಿತ್ರವಾದಂತಹ ಬೆಟ್ಟ. ಬರೀ ಪವಿತ್ರ ಬಾಯಿಂದ ಹೇಳಲಿಕ್ಕಷ್ಟೇ ಅಲ್ಲ, ಅಲ್ಲಿರುವಂಥದ್ದು ಒಂದೊಂದು ಕೂಡ ಜೀವ ತುಂಬಿ ಎಲ್ಲರೂ ಕೂಡ ದೇವಾನುದೇವತೆಗಳು, ಋಷಿಗಳು, ಮುನಿಗಳು, ದೇವತೆಗಳು ಎಲ್ಲರೂ ಕೂಡ ದೇವರಲ್ಲಿ ಅತ್ಯಂತ ಭಕ್ತಿಯಿಂದ ಸೇವೆ ಸಲ್ಲಿಸ್ತಾ ಇರುವಂತಹ ಕ್ಷೇತ್ರ. ಹಾಗಾಗಿ ನಾವಲ್ಲಿ ತಿರುಪತಿ ಬೆಟ್ಟಕ್ಕೆ ಹೋದಾಗ ನಾವು ಪೂರ್ತಿ ಎಲ್ಲ ಕಡೆನೂ CCTV ಇದ್ದಂತೆ ಸರ್ವಾತ್ಮನ ಅಲ್ಲಿ ದೇವತೆಗಳಿಂದ ತುಂಬಿರ್ತೇವೆ. ಹಾಗಾಗಿ ಆದಷ್ಟು ತಪ್ಪುಗಳನ್ನು ಮಾಡದೇನೆ, ಆದಷ್ಟು ಲಕ್ಸುರಿ ಅಂತ ಅನ್ನೋದನ್ನು ಅಲ್ಲಿ ಎಕ್ಸ್ಪೆಕ್ಟ್ ಮಾಡದೇನೆ, ದೇವರಿಗಾಗಿ ನಾವು ಪಕ್ಷಿ ಪ್ರಾಣಿಗಳಂತೆ ಅವರ ರೂಪ ತಾಳಿ ಇದ್ದಾಗ ಮನುಷ್ಯರಾದ ನಾವು ಅತೀ ವಿನೀತರಾಗಿ ದೇವರ ದರ್ಶನ, ದೇವರ ಸೇವೆ ಅಂತ ಅನ್ನೋದನ್ನ ಮಾಡುವಂತಹ ಒಂದು ಚಿಂತನೆಗಳನ್ನು ಇಟ್ಕೊಳ್ಳೋಣ. ಕೃಷ್ಣಾರ್ಪಣಮಸ್ತು.